ಒಳ್ಳೆಯ ಸಂಸ್ಕಾರ. ಸಂಪೂರ್ಣ ಜಗತ್ತನ್ನೇ ಗೆಲ್ಲಬಹುದು ಸಂಸ್ಕಾರ ಒಂದಿದ್ದರೆ, ಗೆದ್ದ ಜಗತ್ತನ್ನು ಕಳೆದುಕೊಳ್ಳಬಹುದು ಅಹಂಕಾರ ಒಂದಿದ್ದರೆ. ಸಹನೆ ನಿನ್ನಲ್ಲಿದ್ದರೆ ಸಕಲವೂ ನಿನ್ನದೆ, ಸಂಸ್ಕೃತಿ ನಿನ್ನಲ್ಲಿದ್ದರೆ ಸನ್ಮಾನವು ನಿನ್ನದೆ, ಸಂಸ್ಕಾರ ಮರೆತರೆ ಸಂಹಾರವು ನಿನ್ನದೆ. ತನ್ನ 100 ಕಷ್ಟಗಳ ಮಧ್ಯೆಯೂ ಸಹಾಯ ಬೇಡಿದೊಡೆ ಸಹಾಯ ಮಾಡೋ ಗೆಳೆಯನ ಗುಣ ಸಂಸ್ಕಾರ. ಸಣ್ಣ ಸಂಪಾದನೆಯಲ್ಲಿಯೂ ತನ್ನ ಇಷ್ಟಾನೂ ಇಷ್ಟಗಳನ್ನು ಮರೆತು ನಿಮ್ಮನ್ನು ಒಪ್ಪಿ ಬಂದ ಹೆಂಡತಿಯ ಉದಾರ ಗುಣ ಸಂಸ್ಕಾರ. ಕೈಯಲ್ಲಿ ಕೋಟಿ ಇದ್ದರೂ ಹಿರಿಯರ ಕಂಡೊಡನೆ ಕಾಲಿಗೆ ಬೀಳುವುದು ಸಂಸ್ಕಾರ. ಯಜಮಾನಿಕೆ ದೊಡ್ಡಸ್ತಿಕೆ ಇದ್ದರೂ ಚಿಕ್ಕವರಿಗೆ ತೋರಿಸೋ ಪ್ರೀತಿ ಕರುಣೆ ನಡವಳಿಕೆಯಲ್ಲಿರುವ ಕಳಕಳಿ ಸಂಸ್ಕಾರ. ಎಷ್ಟೇ ಆಧುನಿಕತೆ ಬಂದರೂ ಹಣೆಯಲ್ಲಿನ ಬೊಟ್ಟು ಸಂಸ್ಕಾರ. ಡಿಗ್ರಿ ಮೇಲೆ ಡಿಗ್ರಿ ಪಡೆದರೂ ಗುರು ಕಂಡೊಡನೆ ತೋರಿಸುವ ಭಯ ಭಕ್ತಿ ಗೌರವ ಸಂಸ್ಕಾರ. ಓದು ಬರಹ ಉದ್ಯೋಗದ ಹೊರತಾಗಿಯೂ ಹೊರುವ ಜವಾಬ್ದಾರಿ ಸಂಸ್ಕಾರ. ತಂದೆಯನ್ನು ಮಗನಂತೆ ಸದಾ ಕ್ಷೇಮವಾಗಿ ಸಂಸ್ಕಾರ. ಸದಾ ಕುಟುಂಬದ ಕಣ್ಣಾದ ತಾಯಿಯ ಬೇಕು ಬೇಡ ಕೇಳಿ ಈಡೇರಿಸುವುದು ಸಂಸ್ಕಾರ. ಮಡದಿಗೆ ಗೌರವ ನೀಡುವುದು ಸಂಸ್ಕಾರ. ನೆಲದ ಮೇಲೆ ಕೂತು ಊಟ ಮಾಡುವುದು ಸಂಸ್ಕಾರ. ಹಸಿದ ಹೊಟ್ಟೆಗೆ ಅನ್ನ ಹಾಕುವುದು ಸಂಸ್ಕಾರ. ಯಾರಾದರೂ ಸಹಾಯ ಮಾಡಿದಾಗ ಧನ್ಯವಾದ ಹೇಳುವುದು ಸಂಸ್ಕಾರ. ಮತ್ತೊಬ್ಬರ ಮಾತನ್ನು ತಾಳ್ಮೆಯಿಂದ ಕೇಳುವುದು ಸಂಸ್ಕಾರ. ಮತ್ತೊಬ್ಬರನ್ನು ಹಾಸ್ಯ ಮಾಡಿ ನಗದಿರುವುದು ಸಂಸ್ಕಾರ. ಹಸಿದಾಗ ಅನ್ನ ಕೊಟ್ಟ ಮನೆಯನ್ನು ನೆನೆಯುವುದು ಸಂಸ್ಕಾರ. ಗೆದ್ದಾಗ ಬೀಗದಿರುವುದು ಒಳ್ಳೆಯ ಸಂಸ್ಕಾರ. ಮುದ್ದು ಮಗ ತಪ್ಪು ಮಾಡಿದಾಗ ಮೃದು ಮಾತಿನಿಂದ ದಾರಿಗೆ ತರುವುದು ಸಂಸ್ಕಾರ. ಅಡ್ಡದಾರಿ ತುಳಿಯುತ್ತಿರುವ ಮಕ್ಕಳಿಗೆ ಬುದ್ಧಿ ಮಾತುಗಳಿಂದ ಮನವೊಲಿಸುವುದು ಸಂಸ್ಕಾರ. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಉಪಹಾರ ಕೊಡದಿದ್ದರೂ ಸ್ವಲ್ಪ ಸಮಯ ಅಳಬಹುದು. ಆದರೆ ಸರಿಯಾದ ಸಮಯಕ್ಕೆ ಸಂಸ್ಕಾರ ಕೊಡದಿದ್ದರೆ ಜೀವನ ಪೂರ್ತಿ ಅಳಬೇಕಾಗುತ್ತದೆ. ಆದ್ದರಿಂದ ಒಳ್ಳೆಯ ಮಾತುಗಳೊಂದಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಸಬೇಕು. ಸ್ನೇಹಿತರೇ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತ ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.